ರಾಜ್ಯದಲ್ಲಿಯೇ ಅತಿ ದೊಡ್ಡ ಜಿಲ್ಲೆಯಾದ ಉತ್ತರ ಕನ್ನಡದಲ್ಲಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯ ಅಗತ್ಯತೆ ಇಲ್ಲಿನ ಜನರಿಗೆ ತೀರಾ ಇದ್ದರೂ ಜನರ ದಶಕಗಳ ಕೂಗಿಗೆ ಸರ್ಕಾರದಿಂದ ಕವಡಿ ಕಾಸಿದ ಕಿಮ್ಮತ್ತು ದೊರೆಯದಂತಾಗಿದೆ। ದಟ್ಟಾರಣ್ಯ ಬೆಟ್ಟ ಗುಡ್ಡಗಳಿಂದ ಕೂಡಿರುವ ಉತ್ತರ ಕನ್ನಡ ಜಿಲ್ಲೆಯ ಜನರಿಗೆ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯ ಅಗತ್ಯತೆ ತೀರಾ ಇದೆ। ಜಿಲ್ಲಾದ್ಯಂತ ಆಗಾಗ ಅಪಘಾತ ಸಂಭವಿಸಿದಾಗ ಬೀಕರ ಕಾಯಿಲೆ ಉಲ್ಬಣಿಸಿದಾಗ ತಕ್ಷಣ ವೈದ್ಯಕೀಯ ಚಿಕಿತ್ಸೆ ದೊರಕದೆ ಅದೆಷ್ಟು ಜನ ಅಪಘಾತಕ್ಕೀಡಾದವರು ರೋಗಿಗಳು ಅರ್ಧ ರಸ್ತೆಯಲ್ಲಿ ಸಾವನ್ನಪ್ಪುತ್ತಿರುವುದು ದುರದೃಷ್ಟಕರ। ಆಸ್ಪತ್ರೆ ಸ್ಥಾಪನೆ ಕುರಿತಂತೆ ಜನರ ಬೇಡಿಕೆಗೆ ಸರ್ಕಾರ ಕಿವುಡಾಗಿದ್ದು ದಶಕದ ಕೂಗಿಗೆ ಕಾವಡಿಕೆ ಮತ್ತು ಸಿಗದಂತಾಗಿದೆ। ಜಿಲ್ಲೆಯಲ್ಲೇ ಪ್ರಥಮ ಸೂಪರ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಮಿರ್ಜಾನನ ಕೈರಿಯ ವಿಶಾಲ ಪ್ರದೇಶದಲ್ಲಿ ಸ್ಥಾಪಿಸಲು ಅರಿವಾಸಿ ಭಾರತೀಯ ಉದ್ಯಮಿ ಡಾಕ್ಟರ್ ಬಿಆರ್ ಶೆಟ್ಟಿ 1919ನೇ ಸಾಲಿನಲ್ಲಿ ಮುಂದಾಗಿದ್ದರು। ಅಗಾಜನ ಸಂತಸಕ್ಕೆ ಪಾರವೇ ಇರಲಿಲ್ಲ। ಶಾಸಕ ದಿನಕರ ಶೆಟ್ಟಿ ಆದಿಯಾಗಿ ಎಲ್ಲಾ ಪಕ್ಷದವರು ಪಕ್ಷಾತೀತ ಬೆಂಬಲದೊಂದಿಗೆ ಕುಮಟ ಹವ್ಯಕ ಸಭಾಭವನದಲ್ಲಿ ಡಾಕ್ಟರ್ ಶೆಟ್ಟರನ್ನು ಅದ್ದೂರಿಯಾಗಿ ಸನ್ಮಾನಿಸಿದರು। ಆಗ 300 ಕೋಟಿ ವೆಚ್ಚದ ಆಸ್ಪತ್ರೆ ಹಾಂಗ್ಕಾಂಗ್ ಮಾದರಿಯಲ್ಲಿ ನಿರ್ಮಿಸುವುದಾಗಿ ಅವರು ಘೋಷಣೆ ಮಾಡಿದರು। ಇನ್ನೇನು ಆಸ್ಪತ್ರೆ ನಿರ್ಮಾಣವಾಯಿತೆನ್ನುವಾಗ ಕಾರಣಾಂತರದಿಂದ ಅವರು ಹಿಂದೆ ಸರಿದರು। ನಂತರ ಜನರು ಸುಮ್ಮನಾದರು। ಕಳೆದ ವರ್ಷ ಆಂಬುಲೆನ್ಸ್ ಬೀಕರ ಅಪಘಾತದಲ್ಲಿ ಬೈಂದೂರಿನ ಶಿರೂರು ಟೋಲ್ ಗೇಟ್ ಬಳಿ ಸಂಭವಿಸಿದ ಬೀಕರ ಅಪಘಾತದಲ್ಲಿ ಹೊನ್ನವರದ ನಾಲ್ವರು ತಕ್ಷಣ ಚಿಕಿತ್ಸೆ ದೊರಕದೆ ಸಾವನ್ನಪ್ಪಿದರು। ಹೊನ್ನವರದಲ್ಲಿ ಚಿಕಿತ್ಸೆ ಸಾಧ್ಯವಾಗದೆ ಉಡುಪಿಗೆ ಕರೆದುಕೊಂಡು ಹೋಗಲು ವೈದ್ಯರು ಸೂಚಿಸಿದ ಹಿನ್ನೆಲೆಯಲ್ಲಿ ಆಂಬುಲೆನ್ಸ್ ವೇಗವಾಗಿ ತೆರಳುವ ಸಮಯ ಈ ಅವಘಡ ಸಂಭವಿಸಿತು। ಇದರಿಂದ ಕೆರಳಿದ ಜನರು ನಿರಂತರ ಪ್ರತಿಭಟನೆಗೆ ಮುಂದಾದರು। ಕರ್ನಾಟಕ ವಿಧಾನಸಭಾ ಚುನಾವಣೆಗೆ 5-6 ತಿಂಗಳು ಬಾಕಿ ಇರುವಾಗ ಆಗಿನ ಬಿಜೆಪಿಯ ಆರೋಗ್ಯ ಸಚಿವರ ಡಾಕ್ಟರ್ ಸುಧಾಕರ್ ಮಿರ್ಜಾನನ ರಾಷ್ಟ್ರೀಯ ಹೆದ್ದಾರಿ 66ರ ಸನಿಹದ ಅರಣ್ಯ ಇಲಾಖೆಗೆ ಸಂಬಂಧಿಸಿದ 30 ಎಕರೆ ವಿಶಾಲ ಸ್ಥಳದಲ್ಲಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಸ್ಥಾಪನೆಗೆ ಹಸಿರು ನಿಶಾನೆ ತೋರಿದರು। ಈ ವಿಷಯ ಎಲ್ಲ ಪತ್ರಿಕೆ ಟಿವಿಯಲ್ಲಿ ವ್ಯಾಪಕ ಪ್ರಸಾರಗೊಂಡಿತ್ತು। ಆದರೂ ಸಮಾಧಾನದ ನಿಟ್ಟುಸಿರು ಬಿಟ್ಟಿದ್ರು। ಈ ಘೋಷಣೆಯಾದ 2 ತಿಂಗಳಲ್ಲೇ ಕುಮಟಕ್ಕೆ ನಿರ್ಮಿಸಲು ಬದಲಾಯಿಸಲಾಯಿತು। ಕೊನೆಗೆ ಬಿಜೆಪಿ ಸರ್ಕಾರ ಉರುಳಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು ವಿಧಾನಸಭಾ ಅಧಿವೇಶನದಲ್ಲಿ ಶಾಸಕ ದಿನಕರ ಶೆಟ್ಟಿ ಆಸ್ಪತ್ರೆಯ ವಿಷಯ ಗಹನವಾಗಿ ಪ್ರಸ್ತಾಪಿಸಿದ್ರು। ಅದಕ್ಕೆ ಮನ್ನಣೆ ದೊರಕಲಿಲ್ಲ। ಒಟ್ಟಾರೆ 2 ಬಾರಿಯೂ ಮಿರ್ಜಾನ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಿಂದ ವಂಚಿತವಾದರೆ ಉತ್ತರ ಕನ್ನಡ ಜಿಲ್ಲೆ ಅದು ಗಗನ ಕುಸುಮವಾಗಿಯೇ ಉಳಿಯಿತು। ರಾಜಕಾರಣಿಗಳು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯನ್ನು ಕೇವಲ ರಾಜಕೀಯವಾಗಿ ಬಳಸಿಕೊಳ್ಳದೆ ಜಿಲ್ಲೆಯ ಜನರ ತೀರ ಅಗತ್ಯತೆ ಅರಿತು ಜಿಲ್ಲೆಯ ಎಲ್ಲಾ ಶಾಸಕರು ವೈಯಕ್ತಿಕ ಪ್ರತಿಷ್ಠೆ ಬದಿಗಿಟ್ಟು ಜಿಲ್ಲೆಯ ಏಳಿಗೆಗಾಗಿ ಪ್ರತಿ ವಿಧಾನಸಭೆಯಲ್ಲೂ ಪಕ್ಷಾತೀತವಾಗಿ ಧ್ವನಿ ಎತ್ತಿದರೆ ಜಿಲ್ಲೆಯ ಜನರ ದಶಕದ ಕನಸು ನನಸಾಗಿಯೇ ಅನೇಕ ಜನರ ಪ್ರಾಣ ಉಳಿಸಿದ ಪುಣ್ಯ ಪ್ರಾಪ್ತವಾಗುವುದು. ಇನ್ಮುಂದಾದರೂ ಜನ ಪ್ರತಿನಿಧಿಗಳು ಆ ನಿಟ್ಟಿನಲ್ಲಿ ಕಾರ್ಯ ಪ್ರವೃತ್ತರಾಗುತ್ತಾರೋ ಎನ್ನುವುದನ್ನು ಕಾದು ನೋಡಬೇಕಾಗಿದೆ। ಕೇಂದ್ರ ಪ್ಲಸ್ ನ್ಯೂಸ್ ಕುಮಟಾ।